अस्सलाम वालेकुम। अंजुमन-ए-आमिर मुस्लिमीन भटकल अपने 100 साल मुकम्मल कर चुका है। शुरू में प्राइमरी स्कूल, उसके बाद हाई स्कूल, उसके बाद में जो है आर्ट्स एंड साइंस कॉलेज, उसके बाद आर्ट्स एंड कॉमर्स कॉलेज, इंजीनियरिंग कॉलेज, बीबीए कॉलेज, बीएड कॉलेज। इस तरह जो है अंजुमन तरक्की करते करते आज अंजुमन के तहत प्री नर्सरी से लेके इंजीनियरिंग कॉलेज तक 21 इदारे हमारे साथ जो है ये चल रहे हैं। और अब इसे बखूबी आप वाकिफ। अंजुमन हामी मुस्लिमीन में जो तलबा यहाँ से फारिग हुए हैं वो माशाल्लाह बहुत जगहों पर जो है बहुत अच्छे अहदों पर अलग अलग जो है ममालिक में पहुँच चुके हैं। और हमारी कोशिश है कि यहाँ जो तलबा यहाँ से फारिग होते हैं वो बहुत अच्छे मकाम पर पहुँचे, उन सबों को अच्छी नौकरी मिले, बाखलाक बाकिरदार होके वो जो है बहुत अच्छी तरह जो है अपने फन में आगे बढ़े। हमारे जो तलबा यहाँ से जाते हैं उनके लिए बहुत सारी दुश्वारियाँ रहती हैं। शुरू में जो पीयूसी में जो तलबा रहते हैं उनको जो है नीट और जो है उसके बाद जो है जी और जो है जीसीईटी और अलग सीईटी जो है एग्ज़ाम में जो है जाने के लिए उनकी तरबियत होनी ज़रूरी है। इसको देखते हुए हमने बेहतर समझा कि उनके लिए और हमारे अंडर ग्रेजुएट स्टूडेंट के लिए और हमारे दूसरे तलबा के लिए ट्रेनिंग के लिए जो है कुछ कहीं है कुछ काम किया जाए। इन सब हालात को देखते हुए अंजुमन-ए-आमिर मुस्लिमीन भटकल ने कल अपनी इंतजामिया नशित में फैसला किया है कि अंजुमन के तहत एक अंजुमन सेंटर ऑफ एक्सेलेंस कायम किया जाए और अंजुमन की इंतजामिया ने इसको फैसला किया है और इसके लिए कमेटी भी तश्कील दी जा चुकी है। इंशाल्लाह अंजुमन के तहत जो अभी ये सेंटर ऑफ एक्सेलेंस जो कायम हो रहा है उसमें हमारे पीयूसी तलबा को जो एंट्रेंस एग्ज़ाम जी नीट और बाकी एंट्रेंस एग्ज़ाम के लिए जो है बेहतरीन से बेहतरीन जो है तरबियत और ट्रेनिंग दी जाएगी। उसके अलावा हमारे जो आर्ट्स एंड साइंस एंड कॉमर्स कॉलेज में जो तलबा पढ़ते हैं और बीबीए और बीसीए में जो है जो तलबा पढ़ते हैं उनके लिए शॉर्ट टर्म कोर्सेस करना बिल्कुल ज़रूरी था। उनको सीए एंट्रेंस के लिए कोर्स, फाइनेंस में जो है उनके लिए कोर्स, मार्केटिंग में इनके लिए कोर्स और दूसरे बहुत सारे शॉर्ट टर्म जो रहते हैं उसमें उनको जो है दाखिले के लिए जो है उनको जो है कोर्सेस और आगे बढ़ने के लिए और जो है अच्छे से बेहतरीन जो है प्लेसमेंट हासिल करने और जो है अच्छा जॉब मिलने के लिए जो कोर्सेज ज़रूरी हैं वो जो है करना बिल्कुल ज़रूरी था, वो हमने फैसला किया है कि हम शुरू करेंगे। उसके अलावा इंजीनियरिंग कॉलेज में जो तलबा पढ़ते हैं उनके लिए इंजीनियरिंग में बहुत सारे जो है शॉर्ट टर्म कोर्सेज रहते हैं, हर फील्ड में शॉर्ट टर्म कोर्सेज रहते हैं और जो शॉर्ट टर्म कोर्सेज करता है उनको बआसानी जो है जॉब मिल जाता है। ये पूरे हमारे बच्चों के लिए एप्टीट्यूड ट्रेनिंग और बाकी जो है शॉर्ट टर्म कोर्सेज की ट्रेनिंग और दूसरी ट्रेनिंग जो है देना ज़रूरी है और इंशाल्लाह हम वो शुरू कर रहे हैं हमारे इस जो है सेंटर ऑफ एक्सेलेंस के तहत। उसके बाद हमारी इलाके के लिए हमारे नॉर्थ केंद्रा, साउथ केंद्रा और अतराफ के डिस्ट्रिक्ट के लिए हमारे पास कोई जो है एडमिनिस्ट्रेटिव ट्रेनिंग सेंटर नहीं है। हमको हमारे इलाकों से हमको जो है आईएएस ऑफिसर, आईपीएस ऑफिसर, बाकी सिविल सर्विस में उनके जो है अहदेदारान, स्टेट में केएएस के जो है अहदेदारान और स्टेट सर्विसेज और यूपीएससी के जो है जॉब्स हासिल करने वालों को जो है ट्रेनिंग देना। हमने फैसला किया है कि पूरा ट्रेनिंग अंजुमन सेंटर ऑफ एक्सेलेंस के तहत जो है दी जाए और उनको सबको ट्रेनिंग दे के तैयार करके तो हम कोशिश करेंगे कि जो है उनको जो है आगे बढ़ाया जाए। जहाँ तक आईएएस और आईपीएस का सवाल है
उनके लिए जो है बहुत एग्जॉस्टिव ट्रेनिंग देनी जरूरी है, उसके लिए इन हाउस यहाँ पर रखे उनके पीछे मेहनत करना पड़ेगा। इसमें जो भी बच्चे आएंगे हम उसको दाखिला देंगे, और जो फर्स्ट प्रेफरेंस जो तलबा हमारे कॉलेज में पढ़ते हैं उनको फर्स्ट प्रेफरेंस देंगे, उसके अलावा बाकी जो भी तलबा आएंगे उनको हम उनकी मेरिट पर जो है एडमिशन दे देंगे, ये हमने तय किया है। और यहाँ पर जो है माकूल फीस ली जाएगी, कोई बहुत बड़ी जो हैवी फीस जो दूसरी जगह पर लेते हैं हम वैसा नहीं लेंगे, रीजनेबल फीस जिससे हम जो है जो हमारे जो है कोर्सेस हैं इदारे हैं आसानी से जो है चला सके उस हिसाब से हम फीस जो है फिक्स करेंगे, और बतदरीज वन बाय वन चीज़ें जो है हम आगे बढ़ते जाएंगे, और जो है इंशाल्लाह उसमें जो है हम हमारे बच्चों को हमारे जो है जितने तलबा हैं उनको जो है हम उसको मुस्तफ़ीद करेंगे। इसलिए आज हमने जो है प्रेस मीट बुलाया है, और प्रेस मीट में हमने जो है आप सबों को नोट भी दे दिया है, आप उसको मुलाहजा फरमा सकते हैं। कोई सवाल इसके लिए कोई देखिए अभी हमने ना इसके लिए अभी ऐसा है, शुरुआत में जो हमारे पास इंफ्रास्ट्रक्चर है उसमें हम जो है शुरू करेंगे। स्टाफ जो है जितने हमारे पास अभी इंजीनियरिंग कॉलेज और दूसरे कॉलेजेस में हैं जो मुनासिब हैं उनको लेंगे, और ट्रेनर्स जो होंगे हम जो है अच्छे बेहतरीन ट्रेनर्स उनके साथ अपॉइंट करेंगे। और उसके अभी क्या है शुरू अभी अगर इमारत कंप्लीट करके करना है तो फिर 2-3 साल वेट करना है। अब शुरू करने में जो है हम जो हमारे पास इंफ्रास्ट्रक्चर है और हमारे पास है इंफ्रास्ट्रक्चर उसमें शुरू करेंगे, उसके बाद में इन द लॉन्ग रन अब जब हमारी जरूरत बढ़ती जाएगी उसके लिए जो है उसके बाद अलग जो है बिल्डिंग वो 3 साल 4 साल 2 साल जितना होता है उसके बाद में सजाएंगे। अच्छा शुरू कुछ डेडलाइन हाँ हमारे इसमें कमेटी जो है फॉर्म हो चुकी है, इसके लिए एक अलग बोर्ड ही बनाया गया है, उस बोर्ड में तब 20 मेंबर है, और उन बोर्ड मेंबरों में हमारे यू कॉलेज के प्रिंसिपल, डिग्री कॉलेज के प्रिंसिपल, हमारे BBA कॉलेज के प्रिंसिपल, इंजीनियरिंग कॉलेज के प्रिंसिपल, उन सबों को हमने शरीक किया है, और पूरे हमारे जो है हाई क्वालिफाइड जितने हमारे जो जो एग्जीक्यूटिव मेंबर्स हैं उनको हमने शामिल किया है, और हम सब मिल के काम करेंगे, और आप सबों को जो है हमको ताउन जो है ज़रूरी है। अच्छा ये जो बोर्ड है ना अनुबंधी दस्तों के मुताबिक मुख्तलिफ बोर्ड्स हैं, तो ये बोर्ड उसकी एक्सरसाइज रखेगा? नहीं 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 देखिए ये बोर्ड बाज जगहों पर उससे पावरफुल रहेगा, बाद जगहों में उससे मुख्तलिफ रहेगा। ये अंजुमन में दो अंजुमन के दस्तूर से ये बोर्ड टकराएगा? नहीं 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 अंजुमन के दस्तूर के तहत ही बोर्ड बनाया है, बोर्ड अंजुमन इंतजामिया नहीं बनाया है। अंजुमन में दो किस्म की जो है कमेटियाँ रहती हैं, एक जो है कमेटी रहती है जो है जो दस्तूरी बोर्ड, दूसरी जो दस्तूर में नहीं लिखा जाता है वैसे जो है अलग कमेटी जो बनाती है, ये जिमनी बोर्ड देखो जो PUC स्टूडेंट है जो बच्चे PUC में पढ़ रहे हैं उनको जो है एंट्रेंस मेडिकल जाने इंजीनियरिंग जाने के लिए जो है होगा वो कॉम्पिटिटिव एग्जाम की ट्रेनिंग देंगे। जो अंडर ग्रेजुएट हैं जो BSc में पढ़ रहे हैं BCom में पढ़ रहे हैं उनको जो है BBA में पढ़ रहे हैं BCA में पढ़ रहे हैं BE में पढ़ रहे हैं उनके लिए अलग अलग किस्म के जो है कोर्स हैं, सैकड़ों कोर्स हैं, उसमें से हम कोर्स सेलेक्ट करेंगे थोड़े कोर्स, और वो कोर्स यहाँ पर जो है हम उसको शुरू करें। अच्छा अभी IPS और IAS का आपने तस्करा किया? बिल्कुल जमात है हमारे हमारे यहाँ अनुमत की और दीगर हमारे लीडरों की ख्वाहिश थी इस तरह से, इस सिलसिले में आपने क्या प्लानिंग की है कि इतने बड़े कोर्सेज को शुरू करने उसके लिए उतने ट्रेनर अच्छे चाहिए, इसके लिए क्या क्या मंसूबा आपके पास? देखिए हमारी ख्वाहिश बहुत सालों से थी पर हमने अभी अमली तौर पर अभी कमेटी कल फॉर्म किया और उसकी मंजूरी दे दी, उसको शुरू करने के लिए जो ट्रेनर्स होंगे उनको जो भी जितने क्वालिफाइड ट्रेनर चाहिए उन सबों को हम लाएंगे यहाँ पर एम्प्लॉय करेंगे, जिन जिन की सर्विसेज जैसे लेना है ले लेंगे लेके आगे बढ़ाएंगे। और में क्या होता है ये IAS IPS का जो ट्रेनिंग सेंटर है उसको खुलने तक जो है 7-8 महीने 1 साल भर लगेगा, क्योंकि जो बतदरीज वन बाय वन हमको स्टेप से जाना है,
पहले जी नीट और जो है जो छोटे कोर्सेज से जो है हमारी शुरुआत होगी, उसके बाद कोर्सेज बढ़ते जाएंगे, डे बाय डे हम जो है उसको स्टेप बाय स्टेप जो है आगे बढ़ाते जाएंगे, और जो है हमारा ये पूरा होने के बाद में साथ में जो है IAS IPS का जो है शुरू करेंगे। उसके लिए बहुत सारी तैयारियां हैं, उसकी जरूरियात बहुत सारे हैं, हमने उसके सिलसिले में बहुत जगहों पर हमने कंसल्टेशन शुरू किया है। ये नहीं कि हम ओवरनाइट आके जो है एक ही मोमेंट में आके यहाँ पर वो फैसला नहीं किया है, तकरीबन हम 5-6 महीने से जो है हमारे जिम्मेदार हम सब उसके पीछे टटोल रहे थे। हमने जो है वो दिल्ली हमदर से भी कांटेक्ट किया है, हम बेंगलोर में भी जो है ट्रेनिंग सेंटर से कांटेक्ट किया है, दिल्ली में जो ट्रेनिंग सेंटर है, हैदराबाद में जो ट्रेनिंग सेंटर है, दूसरे जगहों पर जो ट्रेनिंग सेंटर है उनसे भी हमने रबता किया हुआ है, और किस लिहाज से करना है वेल प्लान तरीके से हम करेंगे और जो है बिल्कुल अच्छे तरीके से करेंगे। शुरू शुरू में जो है थोड़ी तकलीफें आएंगी हमको, हम इंशाल्लाह सबको वो ओवरकम करते हुए चलेंगे। अच्छा, इसके लिए कोई अलहदा बजट अलमा की तरफ से मुख्तस किया गया है? अभी बजट जो है सब हो जाएगा उसके लिए। अच्छा, तो इस सिलसिले में अवेयरनेस पैदा करना, क्योंकि ये कौम की और तमाम की भटकल में इतने लोग हैं, मतलब मिला तफरी मजहब सबके लिए इसको इसमें शामिल किया जाएगा। बिल्कुल बिल्कुल, इसके लिए अवेयरनेस आप करने के लिए क्या प्रोग्राम? पहले इस पर हमने यही सही है, मीडिया का अवेयरनेस छोड़ करके पर्टिकुलर जो उनको पर्सुएट करने के लिए, स्टूडेंट्स को पर्सुएट करने के लिए आपके पास? लेकिन बिल्कुल बिल्कुल अच्छा सवाल आपने किया है। अभी हमारा ये फैसला सिर्फ कल हो गया, 8 तारीख को फैसला हुआ, आज 9 तारीख है, पहला मरहला हमने प्रेस वालों को बुला के बता दिया, उसके बाद जो है क्या करना है वो जो करते जाएंगे इंशाल्लाह आप लोग भी फिर इन्वॉल्व करेंगे, और बहुत सारी चीजें हैं इसमें करने की, तो विल स्पेल आउट इन द ड्यू कोर्स। और कुछ किसी और से कुछ पूछना बट रहे ना तो केड़ दो मत है इनके धर्मगिर में स्वागत ಪ್ರತಿನಿಧಿಗಳು ಬಂದಿದ್ದಾರೆ ಬಾಳಷ್ಟು ಜನ, ಆಲ್ರೆಡಿ ಸರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾನು ಡಿಗ್ರಿ ಕಾಲೇಜ್ ಪ್ರಿನ್ಸಿಪಲ್ ಮುಷ್ತಾಕಿ ಶೇಖ್, ನಿಮಗೆ ಎಲ್ರಿಗೂ ಗೊತ್ತಿರುವಂಗೆ ನಮ್ಮ ಕಾಲೇಜು 1968 ಬಿ ಎಸ್ ಸಿ ಕೋರ್ಸ್ನ ಸ್ಟಾರ್ಟ್ ಮಾಡಿದ್ವಿ, ಅದ ನಂತರ ಬಿ ಎಸ್ ಸಿ ಮತ್ತು ಬಿಕಾಮ್. ಈಗ ನಾವು ಡಿಗ್ರಿ ಕಾಲೇಜ್ ನಮ್ಮದು 50 ವರ್ಷಕ್ಕಿಂತ ಹಳೆ ಕಾಲೇಜು, 50 ಇಯರ್ಸ್ ಕಂಪ್ಲೀಟ್ ಆಗಿದೆ ನಮ್ಮ ಕಾಲೇಜ್ನ. ಸೊ ಈಗ ನಮ್ಮಲ್ಲಿ BA BSc ಬಿಕಾಮ್ ಅದರೊಂದಿಗೆ ನಮ್ಮ PG ಕೋರ್ಸಸ್ಸು ಇದೆ, ಕನ್ನಡ ಮತ್ತು MCOM ನಾವು PG ಕೋರ್ಸಸ್ನ ನಡೆಸ್ತಾ ಇದ್ದೇವೆ. PG ಕೋರ್ಸಸ್ ಕನ್ನಡ ಈಗ 15 ವರ್ಷದಿಂದ ನಡೆಸ್ತಾ ಇದ್ದೇವೆ, ಮತ್ತು MCOM ಕೋರ್ಸು ನಾವು 12 ವರ್ಷದಿಂದ ನಡೆಸ್ತಾ ಇದ್ದೇವೆ. ಇನ್ನೊಂದು ಇಂಪಾರ್ಟೆಂಟ್ ಒಂದು ಅತಿ ಮುಖ್ಯವಾದ ವಿಷಯ ಅಂದರೆ ಭಟ್ಕಳ ತಾಲೂಕಿನಲ್ಲಿ ನಮ್ಮ ಅಂಜುಮನ್ ಡಿಗ್ರಿ ಕಾಲೇಜ್ ಒಂದೇ ಎಡೆಡ್ ಕಾಲೇಜ್ ಇರೋದು, ಕಡೆ ಉಳಿದೆಲ್ಲ ಅನ್ಎಡೆಡ್ ಕಾಲೇಜಸ್ ಇದೆ. ಹಾಗಾಗಿ ಗೌರ್ಮೆಂಟ್ ಕಾಲೇಜ್ನಲ್ಲಿ ಯಾವುದೋ ಫೆಸಿಲಿಟೀಸ್ ಇದೆಯೋ ಆ ಎಲ್ಲ ಫೆಸಿಲಿಟೀಸ್ ನಮ್ಮ ಡಿಗ್ರಿ ಕಾಲೇಜ್ನಲ್ಲಿ ಇದೆ. ಮತ್ತು ಡಿಗ್ರಿ ಕಾಲೇಜ್ನಲ್ಲಿ ನಮ್ಮ ಏನು ಎಜುಕೇಷನ್ ಇದೆ ಅದು ಕೋ ಎಜುಕೇಷನ್ ಸಿಸ್ಟಮ್ ಇದೆ, ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಹಾಗಾಗಿ ಮಕ್ಕಳು ಭಾಳ ಕಡಿಮೆ ಬರ್ತಾರೆ. ಮತ್ತೊಂದು ಇಂಪಾರ್ಟೆಂಟ್ ಅಂದರೆ ಫೀ ಸ್ಟ್ರಕ್ಚರ್ ನಮ್ಗೆ ತುಂಬ ಕಡಿಮೆ ಇದೆ, ಗೌರ್ಮೆಂಟ್ ಎಡೆಡ್ ಕಾಲೇಜ್ ಇರೋದ್ರಿಂದ ಪರ್ಟಿಕ್ಯುಲರ್ಲಿ ಆಗಿ ನಮ್ಮ ಗರ್ಲ್ಸ್ ಸ್ಟೂಡೆಂಟ್ಸ್ಗೆ ಅವರಿಗೆ ಟ್ಯೂಷನ್ಸ್ ಫೀಸ್ ಇರೋದಿಲ್ಲ, ಮೋಸ್ಟ್ಲಿ ಭಾಳಷ್ಟು ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. BA ಮತ್ತು BCOMನಲ್ಲಿ ಅವರಿಗೆ ಟ್ಯೂಷನ್ ಫೀಸ್ ಇಲ್ಲ ಗರ್ಲ್ಸ್ಗೆ, ಯಾಕಂದ್ರೆ ಗೌರ್ಮೆಂಟ್ ಪೇ ಮಾಡುತ್ತೆ. ಮತ್ತು BSc ಟ್ಯೂಷನ್ ಫೀಸ್ ಮತ್ತು ಲ್ಯಾಬೋರೇಟ್ರಿ ಫೀಸ್ ಅವರಿಗೆ ಇರೋದಿಲ್ಲ, ಅದು ಗೌರ್ಮೆಂಟ್ ಪೇ ಮಾಡುತ್ತೆ, ಯಾಕಂದ್ರೆ ನಮ್ಮ ಕಾಲೇಜ್ ಎಡೆಡ್ ಕಾಲೇಜ್ ಇರೋದ್ರಿಂದ. ಹಾಗಾಗಿ ನಮ್ಮ BA ನಮ್ಮ ಫೀಸ್ ತುಂಬ ಕಡಿಮೆ ಇದೆ, ಗೌರ್ಮೆಂಟ್ ಕಾಲೇಜ್ಗಿಂತಲೂ ಕಡಿಮೆ ಇದೆ. ನಾವು BA ಕೇವಲ 2020 ರೂಪಾಯಿ ತಗೊಂಡು ಅಡ್ಮಿಷನ್ ಕೊಡ್ತಾ ಇದ್ದೇವೆ. ಆದಾಗ್ಯೂ ನಮ್ಮಲ್ಲಿ ಬಹಳಷ್ಟು ಮಕ್ಕಳು ಬರೋದಿಲ್ಲ, ಯಾಕಂದ್ರೆ ಅವರಿಗೆ ಇದು ಮುಟ್ಟುದಿಲ್ಲ, ಒಂದು ನ್ಯೂಸ್ ಅವರಿಗೆ ಮುಟ್ಟುದಿಲ್ಲ, ಈ ವಿಷಯ ಅವರಿಗೆ ಗೊತ್ತಿರೋದಿಲ್ಲ. ಬಹಳಷ್ಟು ಪೇರೆಂಟ್ಸ್ಗೆ ನಾವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೇವೆ, ಎಲ್ರಿಗೂ ಇನ್ಫಾರ್ಮೇಶನ್ ಮಾಡ್ತಾ ಇದ್ದೇವೆ. ಸೊ ಇದೊಂದು ಇಂಪಾರ್ಟೆಂಟ್ ಒಂದು ವಿಷಯ. ಮತ್ತು ಸೆಕೆಂಡ್ ಅಂದರೆ ಈಗ ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, 6 ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, 20ಕ್ಕೆ ಕೊನೆಯ ದಿನ ಇದೆ ವಿದೌಟ್ ಫೈನ್, ಅದ ನಂತರ 25 ವಿತ್ ಫೈನ್ ಇದೆ.
ಹಾಗಾಗಿ ಇದು ಒಂದು ಇಂಪಾರ್ಟೆಂಟ್ ಒಂದು ಕೋವಿಡ್ ವಿರುದ್ಧದ ಭಾಳಷ್ಟು ನಮ್ಮಲ್ಲಿ ನಮ್ಮ ಕಾಲೇಜಿಗೆ ಭಾಳಷ್ಟು ಮಕ್ಕಳು ಹಳ್ಳಿಗಳಿಂದ ಬರ್ತಾರೆ ಹಳ್ಳಿಗಳಿಂದ ಅವರಲ್ಲಿ ಸ್ವಲ್ಪ ಒಂದು ಅಂದರೆ ಒಂದು ಹೆದರಿಕೆ ಇದೆ ಭಟ್ಕಳಕ್ಕೆ ಬಂದರೆ ಸ್ವಲ್ಪ ಏನೋ ಕೋವಿಡ್ ಪ್ರಾಬ್ಲಮ್ ಆಗುತ್ತೆ ಅನ್ನುವ ಒಂದು ಒಂದು ರೀತಿಯ ಒಂದು ಪ್ರಾಬ್ಲಮ್ ಅವರಂದ್ರೆ ಒಂದು ರೀತಿಯ ಭಯ ಇದೆ ಆ ಭಯದ ನನ್ನ ಒಂದು ರಿಕ್ವೆಸ್ಟ್ ಅಂದರೆ ನಿಮ್ಮಲ್ಲಿ ನಿಮ್ಮ ಮಾಧ್ಯಮದಿಂದ ಅದನ್ನ ಸ್ವಲ್ಪ ತಿಳಿ ಮಾಡಿ ಅಂದರೆ ಕಡಿಮೆ ಮಾಡಿದ್ರೆ ತುಂಬ ಒಳ್ಳೇದಾಗಬಹುದು ಭಟ್ಕಳಕ್ಕೆ ಬರೋದ್ರಿಂದ ಕೋವಿಡ್ ಆಗೋದಿಲ್ಲ ಅದು ಬರುತ್ತಿದ್ರೆ ಎಲ್ಲೂ ಬರ್ತದೆ ಅದು ಯಾಕಂದ್ರೆ ಒಂದು ಹಳ್ಳಿಗಳಿಂದ ನಮ್ಮಲ್ಲಿ ಜನರು ಭಾಳಷ್ಟು ಮಕ್ಕಳು ಹಳ್ಳಿಗಳಿಂದಲೇ ಬರ್ತಾರೆ ಹಾಗಾಗಿ ಇನ್ನೊಂದು ಇನ್ಫಾರ್ಮೇಷನ್ ಇದೆ ಅದನ್ನು ನೀವು ಕೊಟ್ಟಿದ್ರೆ ತುಂಬ ಒಳ್ಳೇದಾಗಬಹುದು ನಿಮ್ಮ ಮಾಧ್ಯಮದಿಂದ ಅದನ್ನು ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ ಸ್ವಲ್ಪ ಪಿ ಜಿಗೂ ನಮ್ಮಲ್ಲಿ ಏನು ನೋಟಿಫಿಕೇಶನ್ ಬಂದಿಲ್ಲ ಪಿ ಜಿ ಬಂದ ನಂತರ ಅದನ್ನು ಇನ್ಫಾರ್ಮೇಷನ್ ನಾವು ಕೊಡ್ತೇವೆ ಬಟ್ ನಮಗೆ ಪಿ ಜಿ ಕಡಾನೂ ಇದೆ ಮತ್ತು ಎಂ ಕಾಮ್ ಪಿ ಜಿನೂ ನಮ್ಮಲ್ಲಿ ಎರಡು ನಡೀತಾ ಇದೆ ಕಟಿಜಿಯಸ್ ಮತ್ತು ಎಲ್ಲ ಇದರಲ್ಲಿಯೂ ಕೋ ಎಜುಕೇಷನ್ ನಮ್ಮಲ್ಲಿ ಇದೆ ಟ್ಯೂಷನ್ ಫೀಸ್ ಇಲ್ಲ ಅಂತ ಅವ್ರು ಕಟ್ಟುದಿಲ್ಲ ಅವ್ರಿಗೆ ಕಟ್ಟುದಿಲ್ಲ ಅವರಿಗೆ ನಾವು ಬಿಟ್ಟೆ ತಗೊಳ್ತಾ ಇದ್ದೇವೆ ಅಂದ್ರೆ ಟ್ಯೂಷನ್ ಫೀಸ್ ನ ಬಿಟ್ಟು ನಾವು ತಗೊಳ್ತಾ ಇದ್ದೇವೆ ಈ ಫೀಸ್ ಏನಿದೆ ನಮ್ಗೆ ಗವರ್ಮೆಂಟ್ ಇಂದ ಅದು ಕ್ರೆಡಿಟ್ ರಿಎಂಬರ್ಸ್ಮೆಂಟ್ ನಾವು ಮಾಡ್ಕೋಬೇಕಾಗುತ್ತೆ ಸೊ ದಿಸ್ ಇಸ್ ಅ ಬಿಎಂ ಬಿಎಸ್ಸಿ ಸ್ವಾಗತ ನೀವು ಅಂಜುಮನ್ ಅಮ್ಮಿ ಮುಸ್ಲಿಮೀನ್ ಭಟ್ಕಲ್ ಆಫೀಸ್ನಲ್ಲಿ ಬಂದಿದ್ರಿ ಇಲ್ಲಿ ಬರೋದು ಸ್ವಲ್ಪ ಅಪರೂಪ ಕಾಣ್ತದೆ ಅಲ್ಲ ಬಂದಿದ್ರಿ ಇನ್ನು ಮುಂದೆ ಬರ್ತಾ ಇರಬೇಕು ಇವತ್ತು ನಾವು ನಿಮಗೆ ಕರೆಸಿದ ಉದ್ದೇಶ ಏನಂದರೆ ಅಂಜುಮನ್ ಅಮ್ಮಿ ಮುಸ್ಲಿಮೀನ್ ಭಟ್ಕಲ್ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಬೇಕು ಏನು ಅವಶ್ಯಕತೆ ಇಲ್ಲ ಹೆಚ್ಚು ಮಟ್ಟಿಗೆ ತಮ್ಮಲ್ಲಿ ಭಾಳಷ್ಟು ಮಂದಿ ಇಲ್ಲಿ ಸ್ಟೂಡೆಂಟ್ ಆಗಿ ಹೋಗಿರಬೇಕು ಅಂಜುಮನ್ ಅಮ್ಮಿ ಮುಸ್ಲಿಮೀನ್ 1919 ಅದರ ಸ್ಥಾಪನೆ ಆಗಿದ್ದು ಪ್ರೈಮರಿ ಸ್ಕೂಲಿಂದ ಆಮೇಲೆ ಅಂಜುಮನ್ ಕಾಲೇಜ್ ಆಯಿತು ಅಂಜುಮನ್ ಆರ್ಟ್ಸ್ ಸೈನ್ಸ್ ಕಾಮರ್ಸ್ ಕಾಲೇಜ್ ಆಯಿತು ಆಮೇಲೆ ಇಂಜಿನಿಯರಿಂಗ್ ಕಾಲೇಜ್ ಆಯಿತು ಇವತ್ತು ಅಂಜುಮನ್ನಲ್ಲಿ ಒಟ್ಟು 21 ಸಂಸ್ಥೆಗಳು ಇವೆ ಇಲ್ಲಿ ಪ್ರೀ ನರ್ಸರಿಯಿಂದ ಹಿಡಿದು ಪ್ರೀ ನರ್ಸರಿ ನರ್ಸರಿ ಪ್ರೈಮರಿ ಸ್ಕೂಲ್ಸ್ ಸುಮಾರಷ್ಟು ಪ್ರೈಮರಿ ಸ್ಕೂಲ್ಸ್ ಇವೆ ನಮ್ಮಲ್ಲಿ ಹೈಸ್ಕೂಲ್ಸ್ ಆಮೇಲೆ ನಮ್ಮ ಪಿ ಯು ಕಾಲೇಜಸ್ ವಿಮೆನ್ಸ್ ಪಿ ಯು ಕಾಲೇಜ್ ಗರ್ಲ್ ಆ್ಯಂಡ್ ಬಾಯ್ಸ್ ಪಿ ಯು ಕಾಲೇಜ್ ಡಿಗ್ರಿ ಕಾಲೇಜ್ ಫಾರ್ ವಿಮೆನ್ ಡಿಗ್ರಿ ಕಾಲೇಜ್ ಫಾರ್ ಮೆನ್ ಆಮೇಲೆ ಬಿ ಎಡ್ ಕಾಲೇಜ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಕಾಲೇಜ್ ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ನಮಗೆ ಸೇರಿ 21 ನಮ್ಮಲ್ಲಿ ಇನ್ಸ್ಟಿಟ್ಯೂಷನ್ಸ್ ಅಂಜುಮನ್ ಸಂಸ್ಥೆಯಲ್ಲಿ ಈಗ ಮ್ಯಾನೇಜ್ ಆಗ್ತಾ ಇದೆ ನಾವು ನಡೆಸ್ತಾ ಇದ್ದೀವಿ ನಮ್ಮಲ್ಲಿ ನಾವು ಭಾಳ ವರ್ಷದಿಂದ ಇನ್ನೂ ನಮ್ಮ ಸ್ಟೂಡೆಂಟ್ಸ್ಗೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತು ಪಕ್ಕದ ಜಿಲ್ಲೆಯಲ್ಲಿ ಇರುವ ಮಕ್ಕಳಿಗೆ ಇನ್ನೂ ಮತ್ತೆ ಅನುಕೂಲ ಮಾಡಿಕೊಡಬೇಕು ಅಂತ ನಾವು ಬಹಳಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನಿನ್ನೆ ನಮ್ಮ ಅಂಜುಮನ್ ಎಕ್ಸಿಕ್ಯೂಟಿವ್ ಮೀಟಿಂಗ್ನಲ್ಲಿ ಒಂದು ತೀರ್ಮಾನ ಆಯಿತು ನಮ್ಮ ಅಂಜುಮನ್ ಕೆಳಗೆ ನಾವು ಅಂಜುಮನ್ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಒಂದು ಸ್ಟಾರ್ಟ್ ಮಾಡಬೇಕಂತು ಅಂತ ಈಗ ತೀರ್ಮಾನ ಆಯಿತು ಆ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂದರೆ ಈಗ ನಾವು ಅದಕ್ಕೆ ಸ್ಟಾರ್ಟ್ ಮಾಡುವಾಗ ಪಿ ಯು ಸಿ ಮಕ್ಕಳು ಯಾರಿದ್ದಾರೆ ಅವರಿಗೆ ನೀಟ್ ಮತ್ತು ಜಿ ಮತ್ತು ಅವರಿಗೆ ಕೆ ಸಿ ಇ ಟಿ ಬಗ್ಗೆ ಕೋಚಿಂಗ್ ಕೊಡಬೇಕಾ ಮತ್ತು ಅವರಿಗೆ ಆ ಯೋಗ್ಯ ಮಾಡಬೇಕು ಮತ್ತು ಅವರು ಆ ಎಕ್ಸಾಮ್ಸ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಳ್ಳೆಯ ರೀತಿಯಲ್ಲಿ ಅವರು ಇದು ಮಾಡಬೇಕಂತ ನಾವು ಅದು ಆ ಉದ್ದೇಶದಿಂದ ಅದು ಫಸ್ಟ್ ಸ್ಟೆಪ್ ಅದು ಇರ್ತದೆ ಅದರ ಜೊತೆಯಲ್ಲಿ ಈಗ ನಮ್ಮ ಡಿಗ್ರಿ ಕಾಲೇಜ್ ಉಂಟು ಡಿಗ್ರಿ ಕಾಲೇಜ್ನಲ್ಲಿ ಬಿ ಎ ಬಿ ಕಾಮ್ ಮತ್ತು ಈ ಪಿ ಜಿ ಸೆಂಟರ್ನಲ್ಲಿ ಇರುವ ಸ್ಟೂಡೆಂಟ್ಸಿಗೆ ಆಮೇಲೆ ಎಮ್ ಎ ಸ್ಟೂಡೆಂಟ್ಸಿಗೆ ಆಮೇಲೆ ನಮ್ಮ ಬಿ ಬಿ ಎ ಸ್ಟೂಡೆಂಟ್ಸ್ಗೆ ಬಿ ಸಿ ಎ ಸ್ಟೂಡೆಂಟ್ಸ್ಗೆ ಬಿ ಇ ಸ್ಟೂಡೆಂಟ್ಸ್ಗೆ ಭಾಳಷ್ಟು ಶಾರ್ಟ್ ಟರ್ಮ್ ಕೋರ್ಸಸ್ ಇರ್ತದೆ
ಆ ಶಾರ್ಟ್ ಟರ್ಮ್ ಕೋರ್ಸ್ ಅಂದ್ರೆ ಅವರಿಗೆ ಜಾಬ್ ಸಿಗ್ಲಿಕ್ಕೆ ಅದು ಎಲ್ಲ ಅದು ಬೇಕಾಗ್ತದೆ. ಇಲ್ಲಿ ಡಿಗ್ರಿ ಮುಗಿಸಿದ ನಂತರ ನಮ್ಮ ಈ ಎಲ್ಲ ಮಕ್ಕಳು ಇಲ್ಲಿಂದ ಮಂಗಳೂರು ಬೆಂಗಳೂರು ಎಲ್ಲ ಬೇರೆ ಸಿಟಿಲಿ ಹೋಗಿ ಬಹಳಷ್ಟು ದುಡ್ಡು ಖರ್ಚು ಮಾಡಿಕೊಂಡು ಅಂಥ ಕೋರ್ಸಲ್ಲಿ ಜಾಯ್ನ್ ಆಗ್ತಾರೆ. ಅಲ್ಲಿ ಹೋಗಿ ಮತ್ತೆ ಅರ್ಧಮರ್ಧ ಮಾಡಿ ಕೆಲವರು ಬರ್ತಾರೆ, ಕೆಲವರು ಅವರು ಒಳ್ಳೆ ರೀತಿಯಲ್ಲಿ ಮುಗಿಸ್ಕೊಂಡು ಒಳ್ಳೆ ಜಾಬ್ ಪಡೀತಾರೆ. ಆ ಫೆಸಿಲಿಟಿ ನಾವು ಇಲ್ಲಿ ನಮ್ಮ ಕ್ಯಾಂಪಸ್ದಲ್ಲಿ ಕೊಡಬೇಕಂತ ನಾವು ತೀರ್ಮಾನ ಮಾಡಿದ್ದೇವೆ. ಈಗ ಬರುವ ಒಂದು 4-5 ತಿಂಗಳಲ್ಲಿ ಕೋವಿಡ್ ಪ್ರಾಬ್ಲಮ್ ಇರುವುದರಿಂದ ಸ್ವಲ್ಪ ನಮಗೆ ಡಿಲೇ ಆಯಿತು, ಇಲ್ಲಾಂದ್ರೆ 3 ತಿಂಗಳಿಂದ ಅದೆಲ್ಲ ಕೆಲಸ ಸ್ಟಾರ್ಟ್ ಆಗ್ತಾ ಇತ್ತು, ಆಗ್ಬೋದು ಆಗಬೇಕಾಯ್ತು. ಈಗ ಈ ಕೋವಿಡ್ ಸ್ವಲ್ಪ ಪೊಸಿಷನ್ ರಿಲ್ಯಾಕ್ಸ್ ಆದ ಕೂಡಲೇ ಒಂದೊಂದು ಮಾಡಿ ನಾವು ಎಲ್ಲ ಅದು ಸೆಂಟರ್ ಸ್ಟಾರ್ಟ್ ಆಗ್ತಿತ್ತು. ಈಗ ಕಾಮರ್ಸ್ ಸ್ಟೂಡೆಂಟಿಗೆ ಅವರಿಗೆ ಸಿ ಎ ಎಂಟ್ರೆನ್ಸ್ ಜಾಯ್ನ್ ಆಗಲಿಕ್ಕೆ ಕೋಚಿಂಗ್ ಬೇಕಾಗ್ತದೆ. ಈ ಫೈನಾನ್ಸ್ ಮತ್ತು ಮಾರ್ಕೆಟಿಂಗ್ ಸ್ಟೂಡೆಂಟ್ಸ್ಗೆ ಬೇಕಾದಷ್ಟು ಕೋರ್ಸಸ್ ಇವೆ. ಸರ್ಟಿಫೈಡ್ ಕೋರ್ಸಸ್ ಉಂಟು, ಅನ್ಸರ್ಟಿಫೈಡ್ ಕೋರ್ಸಸ್ ಉಂಟು. ಅವರಿಗೆ ಆ ಎಲ್ಲ ಕೋರ್ಸಸ್ ಕೊಟ್ಟು ರೆಡಿ ಮಾಡಿ ಅವರಿಗೆ ಒಳ್ಳೆ ಆಪ್ಟಿಟ್ಯೂಡ್ ಟೆಸ್ಟ್ ಫೇಸ್ ಮಾಡುವ ಶಕ್ತಿ ಬರಬೇಕು. ಅವರಿಗೆ ಸಬ್ಜೆಕ್ಟ್ನಲ್ಲಿ ಮತ್ತು ಆಬ್ಜೆಕ್ಟಿವ್ ಟೆಸ್ಟ್ನಲ್ಲಿ ಒಳ್ಳೆ ಮಾಹಿತಿ ಬರಬೇಕಂತ ಆ ಉದ್ದೇಶದಿಂದ ಅವರಿಗೆ ಒಳ್ಳೆ ಟ್ರೈನರ್ಸ್ ತಂದು ನಾವು ಇಲ್ಲಿ ಅದನ್ನು ಸ್ಟಾರ್ಟ್ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೆವು. ಅದೇ ಪ್ರಕಾರ ಈಗದಲ್ಲ ಇದಿಷ್ಟು ಈ ಒಂದು ನಮ್ಮ ಸ್ಟೇಜಸ್ ಆದ ನಂತರ ನಾವು ಒಂದು ನಮ್ಮ IAS IPS ಟ್ರೈನಿಂಗ್, UPSC ಟ್ರೈನಿಂಗ್, KPSC ಟ್ರೈನಿಂಗ್ ನಮ್ಮ ಮಕ್ಕಳಿಗೆ ಕೊಡಬೇಕಂತ ನಾವು ಅದನ್ನು ತೀರ್ಮಾನ ಮಾಡಿದ್ದೇವೆ. ಮತ್ತು ನಾವು ಈ ಒಂದು ಸ್ಟೇಜ್ ವೈಸ್ ನಾವು ಮಾಡ್ತಾ ಹೋದಾಗ ನಮ್ಮ ಕ್ಯಾಂಪಸ್ನಲ್ಲಿ ನಾವು ಇನ್ಹೌಸ್ ಇಲ್ಲಿ ಸ್ಟೂಡೆಂಟ್ಗೆ ಅರೇಂಜ್ಮೆಂಟ್ ಮಾಡಿಕೊಂಡು ಅಲ್ಲಿ IAS KAS KPSC UPSC ನಾವು ಫುಲ್ ಫ್ಲೆಶ್ ಟ್ರೈನಿಂಗ್ ಅವರಿಗೆ ಕೊಟ್ಟು ನಮ್ಮ ಜಿಲ್ಲೆ ಮಕ್ಕಳಿಗೆ ನಮ್ಮ ಅಕ್ಕಪಕ್ಕ ಜಿಲ್ಲೆ ಮಕ್ಕಳಿಗೆ ಅದನ್ನು ನಾವು ರೆಡಿ ಮಾಡಿ ಅವರು ಒಳ್ಳೆಯ ಸರ್ಕಾರಿ ಹುದ್ದೆಯಲ್ಲಿ ಹೋಗಬೇಕಂತ ಆ ಉದ್ದೇಶದಿಂದ ನಾವು ಈ ಒಂದು ಇನ್ಸ್ಟಿಟ್ಯೂಟನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಯಾವ ಕೊಂದು ಮಕ್ಕಳು ಬೇಕಾದರೆ ಬರ್ಬೋದು, ಇಂಥವ್ರು ಅಂಥವ್ರು ಇಲ್ಲ, ಮೆರಿಟೆಡ್ ಸ್ಟೂಡೆಂಟ್ ಬರ್ತಾರೆ. ನಮ್ಮ ಕಾಲೇಜ್ನಲ್ಲಿ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನಮ್ಮ BBA ಕಾಲೇಜ್ ಆರ್ಟ್ ಆ್ಯಂಡ್ ಸೈನ್ಸ್ ಕಾಲೇಜ್ನಲ್ಲಿ ಯಾವ ಸ್ಟೂಡೆಂಟ್ ಇರ್ತಾರೆ ಅವರಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಸೀಟ್ಸ್ ಎಷ್ಟು ಉಂಟು ನೋಡಿಕೊಂಡು ನಾವು ಮಿಕ್ಕಿದವರಿಗೆ ಎಲ್ಲರಿಗೆ ಅಕೊಮೊಡೇಟ್ ಮಾಡಬೇಕಂತ ಇದ್ದೀವಿ. ಅಲ್ಲಿ ಯಾವ ಜಾತಿ ಧರ್ಮ ಅದು ಒಂದು ಭೇದ ಭಾವ ಇರುವುದಿಲ್ಲ, ಎಲ್ಲರಿಗೆ ನಾವು ಅಡ್ಮಿಷನ್ ಕೊಟ್ಟು ಅದು ಮುಂದುವರಿಸಬೇಕಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದು ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಇವತ್ತು ನಾವು ಈ ಪ್ರೆಸ್ ಮೀಟ್ ನಾವು ಕರೆಸಿದ್ದು. ನಿಮಗೆ ಎಲ್ಲರಿಗೆ ಅದರ ಬಗ್ಗೆ ಒಂದು ಪ್ರೆಸ್ ನೋಟ್ ನಾವು ಸರ್ಕ್ಯುಲೇಟ್ ಮಾಡಿದ್ದೀವಿ, ಅದರಲ್ಲಿ ಎಲ್ಲ ಇಂಗ್ಲೀಷ್ನಲ್ಲಿ ಉಂಟು, ನಮಗೆ ಎಲ್ಲರಿಗೆ ಇಂಗ್ಲೀಷ್ ಬರ್ತದೆ. ತಾವೇ ಅದು ಅನುವಾದ ಮಾಡಿಕೊಂಡು ಅದು ಕನ್ನಡದಲ್ಲಿ ಮತ್ತು ಯಾವ ರೀತಿಯಲ್ಲಿ ಮಾಡಬೇಕಂತ ನಾನು ಕೋರಿಕೆ ಇಡ್ತೇನೆ. ಯಾವುದು ಪ್ರಶ್ನೆ ಇದ್ದರೆ ಕೇಳಬಹುದು. ನಮ್ಮ ಯಾವುದು ಈ ಬೋರ್ಡ್ ಉಂಟು, ಅದಕ್ಕೆ ನಾವು ಒಂದು ಬೋರ್ಡ್ ಕೂಡ ರೆಡಿ ಮಾಡಿದ್ದೀವಿ. ಎಲ್ಲ ಬೋರ್ಡ್ ಮೆಂಬರ್ಸ್ ಎಲ್ಲ ಅದಕ್ಕೆ ಇದು ಆಗಿದೆ, ಫೈನಲ್ ಆಗಿದೆ. ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಪ್ರಿನ್ಸಿಪಾಲ್, BBA ಕಾಲೇಜ್ ಪ್ರಿನ್ಸಿಪಾಲ್, PU ಕಾಲೇಜ್ ಪ್ರಿನ್ಸಿಪಾಲ್, ಆರ್ಟ್ಸ್ ಆ್ಯಂಡ್ ಸೈನ್ಸ್ ಕಾಲೇಜ್ ಪ್ರಿನ್ಸಿಪಾಲ್ ಅವರೆಲ್ಲ ಅದರಲ್ಲಿ ಸದಸ್ಯರಾಗಿ ಇರ್ತಾರೆ. ಅದಕ್ಕೆ ಬೋರ್ಡೇ ಸಪ್ರೇಟ್, ಯಾಕೆಂದರೆ ನಮ್ಮಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಬೋರ್ಡ್ ಸಪ್ರೇಟ್ ಉಂಟು, ಆರ್ಟ್ಸ್ ಆ್ಯಂಡ್ ಸೈನ್ಸ್ ಕಾಲೇಜ್ ಬೋರ್ಡ್ ಸಪ್ರೇಟ್ ಉಂಟು, PU ಕಾಲೇಜ್ ಬೋರ್ಡ್ ಸಪ್ರೇಟ್ ಉಂಟು, ನಮ್ಮ BEd ಕಾಲೇಜ್ ಬೋರ್ಡ್ ಸಪ್ರೇಟ್ ಉಂಟು, ಸ್ಕೂಲ್ ಬೋರ್ಡ್ ಸಪ್ರೇಟ್ ಉಂಟು, ನಮ್ಮ BBA ಕಾಲೇಜ್ ಬೋರ್ಡ್ ಸಪ್ರೇಟ್ ಉಂಟು. ಆ ಪ್ರಕಾರ ಇದಕ್ಕೆ ಒಂದು ಸಪರೇಟ್ ಬೋರ್ಡ್ ಆಗಿ ಬರ್ತದೆ. ಪ್ರಶ್ನೆ ಇದ್ರೆ ಕೇಳಬಹುದು. ಹೌದೌದು, ಫೀಸ್ ಇರ್ತದೆ. ನಾವು ಇದು ಫೀಸ್ ಎಷ್ಟು ಅಂತ ಇನ್ನೂ ನಿಗದಿ ಮಾಡಲಿಲ್ಲ, ಫೀಸ್ ಇರ್ತದೆ, ರೀಸನಬಲ್ ಫೀಸ್ ನಾವು ಇಡ್ತೀವಿ. ಅಂಜುಮನ್ನಲ್ಲಿ ಎಲ್ಲ ಇದ್ರೆ ನಮ್ದು ರೀಸನಬಲ್ ಫೀಸ್ ಯಾವುದು ನಮ್ಮ ಫ್ರೀ ಮಾಡಿದ್ರೆ ಮತ್ತೆ ನೋಡಿ ಒಳ್ಳೆಯ ಕೋಚಿಂಗ್ ಬೇಕಾದ್ರೆ ಸರಿಯಾಗಿ ಅವರು ಫೀಸ್ ಕೊಟ್ಟು ಒಳ್ಳೆ ರೀತಿಯಲ್ಲಿ ಬಂದು ಅವರು ಸ್ಟಡಿ ಮಾಡಬೇಕಾಗ್ತದೆ. ಸ್ಟಡಿ ಮಾಡಲಿಕ್ಕೆ ಏನು ಅವಕಾಶ ಉಂಟು ನಾವು ಮಾಡಿಕೊಡ್ತೀವಿ. ಈಗ ಇಲ್ಲಿಂದ ಬ್ಯಾಂಗ್ಳೂರ್ ಯಾರು ಹೋಗ್ತಾರೆ, ಬರೀ ಒಂದು ಸ್ಮಾಲ್ ಪೆಟಿ ಕೋರ್ಸ್ಗೆ ಅಡ್ಮಿಷನ್ ಬೇಕಾದರೆ 1 ಲಕ್ಷ 2 ಲಕ್ಷ ರೂಪಾಯಿ ಕೇಳ್ತಾರೆ.
ನಾವು ಇಲ್ಲಿ ಏನು ರೀಸನಬಲ್ ನಲ್ಲಿ ನಾವು ಮಾಡ್ತೀವಿ ನಿಮ್ಮೆಲ್ಲ ಸಹಕಾರ ಇದ್ರೆ ಅದಕ್ಕಿಂತ ಒಳ್ಳೆ ಮಾಡೋಣ ನಿಮ್ ಸಹಕಾರ ಎಲ್ಲ ಇದ್ರೆ ನೋಡಿ ಏನಾಗ್ತದೆ ಅಂದ್ರೆ ನೋಡಿ ಈ ಐಎಎಸ್ ಐಪಿಎಸ್ ಯುಪಿಎಸ್ಸಿ ಅದೆಲ್ಲ ಟ್ರೈನಿಂಗ್ ಇರ್ತದೆ ಕೆಲವರು ನೋಡಿ ತಲೆಯಲ್ಲಿ ಒಂದು ಭಯ ಇರ್ತದೆ ಅದೇನ್ ದೊಡ್ಡ ಕೋರ್ಸ್ ಅಂತ ತಾವು ನೋಡಿದ್ರೆ ಅಲ್ಲ ಬಹಳಷ್ಟು ಐಎಎಸ್ ಐಪಿಎಸ್ ಆಫೀಸರ್ಗೆ ನೋಡಿದ್ರಿ ಅದು ನಮ್ಮ ಸಾಮಾನ್ಯ ಜನರಿಗೆ ಎಷ್ಟು ಬುದ್ಧಿ ಇರ್ತದೆ ಅಷ್ಟೇ ಇರ್ತದೆ ಅವರಿಗೆ ಅಂದ್ರೆ ಅವ್ರ ಮೇಲೆ ಸ್ವಲ್ಪ ನಾವು ಕೆಲಸ ಮಾಡಿಕೊಂಡು ಒಳ್ಳೆ ಅವರಿಗೆ ಕೋಚಿಂಗ್ ಕೊಟ್ಟರೆ ಆಟೋಮೆಟಿಕಲಿ ಪಾಲಿಶ್ ಆಗಿ ಬರ್ತಾರೆ ನೋಡಿ ಸ್ವಲ್ಪ ಇಂಟೆಲಿಜೆನ್ಸ್ ಇದ್ದರೆ ಮತ್ತೆ ಇಂಟೆಲೆಕ್ಟ್ ಇದ್ದರೆ ಅವರಿಗೆ ಒಳ್ಳೆ ರೀತಿಯಲ್ಲಿ ಪಾಲಿಶ್ ಮಾಡಿ ನಾವು ಟ್ರೈನ್ ಮಾಡಿ ಕಳಿಸಿದ್ರೆ ಅವರು ಫಸ್ಟ್ ಕ್ಲಾಸ್ ಆಫೀಸರ್ ಆಗಿ ಹೋಗ್ತಾರೆ ಈಗ ನಮ್ಮ ಜಿಲ್ಲೆ ಮಕ್ಕಳಿಗೆ ನಮ್ಮ ಅಕ್ಕಪಕ್ಕ ಜಿಲ್ಲೆ ಮಕ್ಕಳಿಗೆ ಇದು ಒಂದು ಒಳ್ಳೆ ಅವಕಾಶ ಗೊತ್ತಾಯ್ತಲ್ಲ ಮತ್ತೆ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನಮ್ಮ ಮಿಕ್ಕಿದ ಕಾಲೇಜ್ನಲ್ಲಿ ಯಾರು ಒಳ್ಳೆ ಸ್ಟೂಡೆಂಟ್ ಇದ್ದಾರೆ ನಾವೇ ಐಡೆಂಟಿಫೈ ಮಾಡಿ ಅದಕ್ಕೆ ಮ್ಯಾಕ್ಸಿಮಮ್ ಎಷ್ಟು ಬೆನಿಫಿಟ್ ಕೊಡಬೇಕು ಕೊಟ್ಟು ನಾವು ತಗೊಳ್ತೀವಿ ಆಯ್ತಲ್ಲ ಅದು ಬಿಟ್ಟು ಈಗ ನಮ್ದು ಅಡ್ಮಿಷನ್ ಎಲ್ಲ ಸ್ಟಾರ್ಟ್ ಆಗಿದೆ ಪಿ ಯು ಸಿದಲ್ಲಿ ಡಿಗ್ರಿದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಎಲ್ಲ ಕೋವಿಡ್ ಯಾವುದು ಇದೆ ಅದು ಪ್ರಕಾರ ನಾವು ಫಾಲೋ ಅಪ್ ಮಾಡಿ ಎಲ್ಲ ನಮ್ಮದು ಹಾಸ್ಟೆಲ್ ಮತ್ತು ಬಿಲ್ಡಿಂಗ್ಸ್ ಎಲ್ಲ ಸ್ಯಾನಿಟೈಸ್ ಮಾಡಿದ್ದೇವೆ ಸೊ ಗೌರ್ಮೆಂಟ್ ಯಾವುದು ಸರ್ಕ್ಯುಲರ್ ಬರ್ತದೆ ಅದ್ರ ಪ್ರಕಾರ ನೆಕ್ಸ್ಟ್ ಮಂತ್ನಲ್ಲಿ ಅದು ಎಲ್ಲ ನಮ್ಮ ಕಾಲೇಜ್ ಅಡ್ಮಿಷನ್ ಸ್ಟಾರ್ಟ್ ಆಗಬಹುದು ಅದರ ಬಗ್ಗೆ ನಮ್ಮ ಪ್ರಿನ್ಸಿಪಲ್ ಎಲ್ಲ ಸ್ವಲ್ಪ ಮಾಹಿತಿ ಕೊಟ್ಟರೆ ಎಲ್ರಿಗೂ ನಮಸ್ಕಾರ ನಾನು ಡಾಕ್ಟರ್ ಮುಸ್ತಾಕ್ ಅಹಮದ್ ಮರಿಕಟ್ಟಿ ಕನ್ಸ್ಯೂಮರ್ ಇಂಜಿನಿಯರಿಂಗ್ ಕಾಲೇಜ್ ಪ್ರಿನ್ಸಿಪಲ್ ತಾವೆಲ್ಲರೂ ಈ ಒಂದು ಪ್ರೆಸ್ ಮೀಟಲ್ಲಿ ಬಂದಿದ್ದರೆ ಅದಕ್ಕೆ ನನ್ನ ಅಧ್ಯಯನವನ್ನು ಸ್ವಾಗತ ಕೋರುತ್ತೇನೆ ಈಗಾಗಲೇ ನಮ್ಮ ಪ್ರೆಸಿಡೆಂಟ್ ಅವರು ಹೇಳಿದ ಹಾಗೆ ಕನ್ಸ್ಯೂಮರ್ ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನು ನಾವು ಈ ವರ್ಷದಿಂದ ಪ್ರಾರಂಭ ಮಾಡುವ ನಮ್ಮ ಉದ್ದೇಶ ಇದೆ ನಮ್ಮ ಇಂಜಿನಿಯರಿಂಗ್ ಕಾಲೇಜಲ್ಲಿ ಯಾವ ಫೆಸಿಲಿಟೀಸ್ ಇದ್ದಾವೆ ಯಾವ ಅಪರ್ಚುನಿಟೀಸ್ ಅದನ್ನೆಲ್ಲ ಯುಟಿಲೈಸ್ ಮಾಡಿ ನಾವು ನಮ್ಮ ಕಡೆಯಿಂದ ಒಂದು ಪೂರ್ಣ ಸಹಕಾರ ಇರುತ್ತದೆ ಅದಕ್ಕೆ ಇದಲ್ಲದೆ ನಮ್ಮದು ಈಗ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಡ್ಮಿಷನ್ಸ್ ಪ್ರಾಸೆಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ನಮಗೆ ಕೆಲವಷ್ಟು ಗೈಡ್ಲೈನ್ಸ್ ಯೂನಿವರ್ಸಿಟಿಯಿಂದ ಬಂದಿದೆ ಫಸ್ಟ್ ಸೆಪ್ಟೆಂಬರಿಂದ ನಮ್ಮದು ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ ಮತ್ತು ಕಂಪ್ಲೀಟ್ ಕ್ಯಾಂಪಸ್ ನಮ್ಮದು ಸ್ಯಾನಿಟೈಸ್ ಆಗಿದೆ ಅದಕ್ಕೆ ಇಮೇಜಸ್ಸು ನಾವು ಬೇಕಾದ್ರೆ ನಿಮಗೆ ಶೇರ್ ಮಾಡ್ಬೋದು ಸೊ ಸ್ಟೂಡೆಂಟ್ಸು ಈಗ ಆಲ್ರೆಡಿ ಫೈನಲ್ ಇಯರ್ ಎಕ್ಸಾಮ್ಸು ನಮ್ಮದು 17ರಿಂದ ಆಗಸ್ಟ್ 17ರಿಂದ ಸ್ಟಾರ್ಟ್ ಆಗ್ತಾ ಇದೆ ಅದಕ್ಕೆ ನಾವೆಲ್ಲ ತಯಾರಿ ಮಾಡ್ತಾ ಇದ್ದೀವಿ ಎಸ್ ಒ ಪಿ ಏನು ನಮಗೆ ಗೌರ್ಮೆಂಟ್ನಿಂದ ಏನು ಒಂದು ಡೈರೆಕ್ಷನ್ಸ್ ಏನು ಬರ್ತಾ ಇದೆ ಅದರ ಪ್ರಕಾರ ನಾವು ಎಲ್ಲ ಪ್ರಿಪ್ರೇಷನ್ ಸಿದ್ಧತೆ ಮಾಡ್ತಾ ಇದ್ದೀವಿ ಎಕ್ಸಾಮ್ಸ್ಗೆ ಮತ್ತು ಇದಲ್ಲದೆ ಒಂದು ಒಳ್ಳೆಯ ಒಂದು ಸಂತೋಷದ ಸುದ್ದಿ ಅಂದರೆ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಉತ್ತರ ಕನ್ನಡ ಡಿಸ್ಟ್ರಿಕ್ಟ್ ಕಳೆದ 4 ವರ್ಷದಿಂದ ಒಂದು ಒಳ್ಳೆಯ ಸೇವೆಯನ್ನು ಕೊಡ್ತಾ ಇದೆ ಇದೀಗ ಆಲ್ ಇಂಡಿಯಾ ಕೌನ್ಸಿಲ್ ಫಾರ್ ಟೆಕ್ನಿಕಲ್ ಎಜುಕೇಷನ್ ಮತ್ತು ಕಾನ್ಫೆಡರೇಷನ್ ಆಫ್ ಇಂಡಿಯನ್ ಇಂಡಸ್ಟ್ರೀಸ್ ಒಂದು ಸರ್ವೆ ಕಂಡಕ್ಟ್ ಮಾಡಿತ್ತು ಆ ಸರ್ವೆಯಲ್ಲಿ ನಮ್ಮ ಕಾಲೇಜನ್ನು ಫಸ್ಟ್ ಲೆವೆಲಲ್ಲಿ ಆಯ್ಕೆ ಮಾಡಲಾಗಿದೆ ಅದು ಪ್ರೈಮರಿ ಸರ್ವೆಯಲ್ಲಿ ಅದನ್ನು ಆಯ್ಕೆ ಮಾಡಲಾಗಿದೆ ಇದರದ್ದು ಮೇನ್ ಉದ್ದೇಶ ಅಂದರೆ ಇಂಜಿನಿಯರಿಂಗ್ ಕಾಲೇಜಸ್ ಹೌ ದೇ ಆರ್ ಕನೆಕ್ಟೆಡ್ ವಿತ್ ಇಂಡಸ್ಟ್ರೀಸ್ ಅಂದರೆ ಇಂಡಸ್ಟ್ರಿಯಲ್ ಪಾರ್ಟ್ನರ್ಸ್ ಇವ್ರ ಜೊತೆ ಎಷ್ಟಿದಾವೆ ಕಳೆದ ಲಾಸ್ಟ್ 2 ವರ್ಷದಿಂದ ನಮ್ಮಲ್ಲಿ ಎಮ್ ಒ ಯುಸ್ ಆಗಿದೆ ಇಂಜಿನಿಯರಿಂಗ್ ಕಾಲೇಜ್ ಮೊದಲು ಇದ್ದಿದ್ದಿಲ್ಲ 3-4 ಇಂಡಸ್ಟ್ರಿಯಲ್ ಪಾರ್ಟ್ನರ್ಸ್ ಸಂಬಂಧ ಇದೆ ಜಿ ಪಿ ಎಂ ಟಿ ಸಿ ಮೈಸೂರು ಮತ್ತು ಐ ಸಿ ಟಿ ಲ್ಯಾಬ್ಸ್ ಬೆಂಗಳೂರು BAIL ಬೇಲ್ ಬೆಂಗಳೂರು ಅಂದರೆ ಇದು ಏರ್ಕ್ರಾಫ್ಟ್ ಕಂಪ್ನಿ BSNL ಎಸ್ಕಾಮ್ ಇವ್ರ ಜೊತೆ ಎಲ್ಲ ನಾವು ಎಮ್ ಒ ಯುಸ್ ಮಾಡ್ಕೊಂಡಿವಿ ಇದರಿಂದ ನಮ್ಮ ಸ್ಟೂಡೆಂಟ್ಸ್ ನಮ್ಮ ವಿದ್ಯಾರ್ಥಿಗಳು ಹೊರಗೆ ಹೋಗಿ ಅಥವಾ ಅಲ್ಲಿಯ ಟ್ರೈನರ್ಸ್ ಜೊತೆ ಬಂದು ಇಂಡಸ್ಟ್ರಿ ರಿಲೇಟೆಡ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಇದರಿಂದ ನಮ್ಮ ಕಾಲೇಜು ಒಂದು ಫಸ್ಟ್ ಲೆವೆಲಲ್ಲಿ ಆಯ್ಕೆ ಆಗಿದೆ ಇದು ಒಂದು ಒಳ್ಳೆಯ ಸಂತೋಷ ಅನಿಸುತ್ತೆ ಸೊ ದಿ ನಾವು ನಿಮ್ಮಿಂದ ಒಂದು ರಿಕ್ವೆಸ್ಟ್ ಅಂದರೆ ಈ ಎಲ್ಲ ಮಾಹಿತಿಗಳನ್ನು ನೀವು ನಮ್ಮ ಮಾಧ್ಯಮದ ವತಿಯಿಂದಲೇ ಎಲ್ಲ ಜನರಿಗೆ ಸಬ್ಸ್ಕ್ರೈಬ್ ಮಾಡಿ ಅವೇರ್ನೆಸ್ ಕೊಡಬೇಕಂತ ಥ್ಯಾಂಕ್ ಯು ನಾನು ಮೊಹಮ್ಮದ್ ಮೊಹ್ಸಿನ್ ಅಂಜುಮನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಆ್ಯಂಡ್ ಕಂಪ್ಯೂಟರ್ ಅಪ್ಲಿಕೇಶನ್ BBA and PCA ಕಾಲೇಜ್ ಪ್ರಿನ್ಸಿಪಲ್ ನಮ್ಮ ಕಾಲೇಜ್ 1996ಅಲ್ಲೇ ಎಸ್ಟಾಬ್ಲಿಷ್ ಆಗಿದೆ
ನಮ್ಮ ಕಾಲೇಜಲ್ಲಿ ಅಡ್ಮಿಷನ್ಸ್ ಕೂಡ ಈಗ ಸ್ಟಾರ್ಟ್ ಆಗಿದೆ. ಆಗಸ್ಟ್ 6 ನೋಟಿಫಿಕೇಶನ್ ಬಂದಿದೆ ಯೂನಿವರ್ಸಿಟಿಯಿಂದ. 20 ಅಪ್ ಟು ಆಗಸ್ಟ್ 20th ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಇನ್ನೊಂದೇನೆಂದರೆ ನಮ್ಮ ಕಾಲೇಜಲ್ಲಿ ನಾವು ಕೌನ್ಸಿಲಿಂಗ್ ಕೂಡ ಮಾಡ್ತೀವಿ. ಇದು ಸೆಕೆಂಡ್ ಇಯರ್ ಪಿ ಯು ಸಿ ಸ್ಟೂಡೆಂಟ್ಸ್ ಯಾರು ಪಾಸ್ ಆಗಿದ್ದಾರೆ ಅವ್ರಿಗೆ ನಾವು ಕಾಲೇಜಿಗೆ ಕರೆದರು, ಅವರಿಗೆ ಯಾವ ಕೋರ್ಸ್ ಅವ್ರು ಆಫರ್ ಮಾಡಬೇಕು. ಭಾಳಷ್ಟು ಮಕ್ಕಳು ಇನ್ನೂ ಕನ್ಫ್ಯೂಸ್ ಆಗಿರ್ತಾರೆ ನಾವು ಯಾವ ಸ್ಟ್ರೀಮನ್ನು ಚೂಸ್ ಮಾಡಬೇಕು ಏನಂತ. ಭಾಳಷ್ಟು ಹುಡುಗರು ಏನಿದೆ ಆಬ್ಜೆಕ್ಟಿವ್ ಸೆಟ್ ಮಾಡಿದ್ರು ಇಲ್ಲ, ಆಮೇಲೆ ಅವರು 4 ಇಯರ್ಸ್ 5 ಇಯರ್ಸ್ ಹೋದ ನಂತರ ಅವರಿಗೆ ಆಮೇಲೆ ಇದಾಗುತ್ತೆ, ಒಂದು ಅಪ್ಸೆಟ್ ಆಗಿಬಿಡ್ತಾರೆ ನಾನು ಸರಿಯಾಗಿ ಫೀಲ್ಡ್ ನಾನು ಚೂಸ್ ಮಾಡಿಲ್ಲ ಅಂತ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅವರಿಗೆ ಕರೆದು ನಮ್ಮ ಕಾಲೇಜಲ್ಲಿ ಬಿ ವಿ ಎಮ್ ಅಂತ ಬಿ ಸಿ ಎ ಇದೆ, ನಾವು ಬರೀ ಇದಕ್ಕಲ್ಲ, ಇಫ್ ದೇ ವಾಂಟ್ ಟು ಗೋ ಟು ಇಂಜಿನಿಯರಿಂಗ್ ಆರ್ ಎನಿ ಡಿಗ್ರಿ ಯಾವುದಾದ್ರೂ ಬಿ ಎ ಇರಲಿ ಬಿ ಎಸ್ ಸಿ ಇರಲಿ ಬಿ ಕಾಮ್ ಇರಲಿ ಯಾವುದಾದ್ರೂ ಫೀಲ್ಡ್ ಇರಲಿ ನಾವು ಕಲಿಸ್ತೇವೆ. ನಮ್ಮ ಉದ್ದೇಶ ನಮ್ಮ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಂತ ಇಲ್ಲ, ನಮ್ಮ ಉದ್ದೇಶ ಏನಂದರೆ ಮಕ್ಕಳು ಸರಿಯಾಗಿ ಅವ್ರದ್ದು ಭವಿಷ್ಯವನ್ನು ಅವರು ಕ್ಯಾಟಗರೈಸ್ ಮಾಡಿಕೊಂಡು ಅವರು ಫೀಲ್ಡನ್ನು ಅವರು ಸೆಲೆಕ್ಟ್ ಮಾಡಬೇಕು. ಈಗ ನಾವೊಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ ನಿಮ್ಮ ಮಾಧ್ಯಮದಿಂದ ಒಂದು ಹೇಳಬೇಕಂದ್ರೆ ನೀವು ಪೇಪರಲ್ಲಿ ನೀವು ಹೇಳಿ ಅವರಿಗೆ ನಮ್ಮ ಕಾಲೇಜಲ್ಲಿ ಅಂಜುಮನ್ ಬಿ ಬಿ ಎಂಡ್ ಬಿ ಸಿ ಎ ಕಾಲೇಜಲ್ಲಿ ನಾವು ಫ್ರೀ ಆಫ್ ಚಾರ್ಜ್ ಏನೂ ಇಲ್ಲ, ನಾವು ಎಲ್ಲ ಸಾಕಷ್ಟು ಅವರಿಗೆ ಟೈಮ್ ಕೊಟ್ಟು 15-20 ಮಿನಿಟ್ಸ್ ಕೂಡಿಸಿ ಅವರಿಗೆ ಪ್ರಾಪರ್ ಕೌನ್ಸಿಲಿಂಗ್ ಮಾಡಿ ನಾವು ಅವರಿಗೆ ಅವರು ಸರಿಯಾಗಿ ಅವ್ರಿಗೆ ಏನು ಅವ್ರ ಕ್ವಾಲಿಟೀಸ್ ಇದೆ ಅದರ ಪ್ರಕಾರ ನಾವು ಅವರಿಗೆ ಗೈಡ್ ಮಾಡ್ತೀವಿ. ಯಾಕಂದರೆ ನಾಳೆ ಬ್ರೆಡ್ ವಿನ್ನರ್ಸ್ ಅವರೇ, ಅವ್ರ ಫ್ಯಾಮಿಲಿಗೆ ಅವರೇ ಬ್ರೆಡ್ ವಿನ್ನರ್ಸ್ ಇರ್ತಾರೆ. ಅವ್ರು 5 ಇಯರ್ಸ್ 10 ಇಯರ್ಸ್ 12 ಇಯರ್ಸ್ ಆದಮೇಲೆ ಅವ್ರು ಬಂದು ಒಂದು ಅಪ್ಸೆಟ್ ಆಗಬಾರ್ದು, ನಾನು ಇಂಜಿನಿಯರಿಂಗ್ ಹೋಗ್ಬಾರ್ದಿತ್ತು ಅವ್ರದ್ದು ಮೆಡಿಕಲ್ ಹೋಗ್ಬಾರ್ದಿತ್ತು ಅವ್ರು ಬಿ ಬಿ ಎ ಅಥವಾ ಬಿ ಕಾಮ್ ಮಾಡಬಾರ್ದಿತ್ತು. ಸೊ ಅದಕ್ಕೋಸ್ಕರ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನೀವು ಅವರಿಗೆ ಇದು ಮಾಡಿ ನಮಗೆ ಕಳಿಸಿ. पूरे इदारों में जो है दाखिले जारी हैं और मैं सभी जो है आवाम से दरख्वास्त करता हूँ कि अपने नौनिहालों को जो है अंजुमन में दाखिला दें. पीयूसी में भी दाखिले शुरू हो गए हैं, आर्ट्स और साइंस कॉलेज में भी दाखिले शुरू हो गए हैं और इंजीनियरिंग कॉलेज में भी दाखिले शुरू हो गए हैं. और हमारे यहाँ पर बच्चों के लिए बहुत सी सहूलियात मुहैया हैं, जिसमें स्कॉलरशिप वगैरह गवर्नमेंट स्कॉलरशिप भी दी जाती है. और गरीब बच्चों के लिए फीस में जो है जो लोग फीस नहीं भर सकते उनके लिए जो है हमने इंस्टॉलमेंट में जो है फीस भरने की सहूलियात भी जो है मुहैया की है. ನಮ್ಮ ಎಲ್ಲ ಇನ್ಸ್ಟಿಟ್ಯೂಷನ್ನಲ್ಲಿ ನಮ್ಮ ಎಲ್ಲ ಸಂಸ್ಥೆಯಲ್ಲಿ ಕಾಲೇಜಸ್ನಲ್ಲಿ ಎಲ್ಲರಿಗೂ ಸ್ಕಾಲರ್ಶಿಪ್ ಸವಲತ್ತು ಇದೆ, ಗೌರ್ಮೆಂಟ್ ಸ್ಕಾಲರ್ಶಿಪ್ ಸವಲತ್ತು ಇದೆ, ಯಾವುದು ಗೌರ್ಮೆಂಟ್ ಇದು ಇದೆ ಎಲ್ಲ ಸವಲತ್ತು, ಮೈನಾರಿಟಿ ಸ್ಕಾಲರ್ಶಿಪ್ ಸವಲತ್ತು ಇದೆ. ಸೊ ಅದಕ್ಕಾಗಿ ಯಾವುದು ಇದರಲ್ಲಿ ನಾವು ಹೋಗಲಿಕ್ಕೆ ಬೇಡ, ನಮ್ಮ ಇದರಲ್ಲಿ ಒಳ್ಳೆ ಸ್ಟ್ಯಾಂಡರ್ಡ್ ಒಳ್ಳೆ ಟೀಚರ್ಸ್ ಇದ್ದಾರೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಟೀಚರ್ ಇದ್ದಾರೆ, ಕೆಲವರು 20-25 ವರ್ಷ ಎಕ್ಸ್ಪೀರಿಯನ್ಸ್ ಟೀಚರ್. ಇವನ್ ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ಆರ್ಟ್ಸ್ ಆ್ಯಂಡ್ ಸೈನ್ಸ್ ಕಾಲೇಜ್ ಆಗಲಿ, ಪಿ ಯು ಸಿ ಕಾಲೇಜ್ ಆಗಲಿ, ನಮ್ಮ ಹೈಸ್ಕೂಲ್ನಲ್ಲಿ ಆಗಲಿ, ಎಲ್ಲ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ಸೊ ಮತ್ತು ನಮ್ಮ ಇದರಲ್ಲಿ ಪೂರಾ ನಾವು ಸ್ಯಾನಿಟೈಸ್ ಮಾಡಿದ್ದೇವೆ, ಪೂರಾ ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ನಮ್ಮ ಆರ್ಟ್ಸ್ ಆ್ಯಂಡ್ ಸೈನ್ಸ್ ಕಾಲೇಜ್ ಆಗಲಿ, ಎಲ್ಲ ಕಡೆ ನಾವು ಸ್ಯಾನಿಟೈಸ್ ಮಾಡಿದ್ದೇವೆ. ಅದಕ್ಕಾಗಿ ನೀವು ಯಾರು ಕೋವಿಡ್ ಬಗ್ಗೆ ಯಾವುದು ನಮ್ಮ ಪ್ರಿನ್ಸಿಪಾಲ್ನಲ್ಲಿ ಹೇಳಿದ್ದಾರೆ ಅದು ಹೆದರಿಕೆ ಯಾವುದೇ ಇಲ್ಲ, ಯಾರು ಎಲ್ಲರೂ ಅಡ್ಮಿಷನ್ ಮಾಡಬಹುದು. ಹಾಗೆ ನಮ್ಮ ಬಿ ಬಿ ಎ ಕಾಲೇಜ್ನಲ್ಲಿ ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ಮತ್ತು ಅಡ್ಮಿಷನ್ಸ್ ಅಲ್ಲಿ ಸಹ ಯಾವುದು ನಮ್ಮದು ಸ್ಕಾಲರ್ಶಿಪ್ ಎಲ್ಲ ಮೈನಾರಿಟಿ ಸ್ಕಾಲರ್ಶಿಪ್ ಇದೆ. ಈವನ್ ಬಿ ಎಡ್ ಕಾಲೇಜ್ನಲ್ಲಿ ಸಹ ನಮ್ಮದು ಮೈನಾರಿಟಿ ಫುಲ್ ಮೈನಾರಿಟಿ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಬಿ ಇದಲ್ಲಿ ಸಹ ನಮ್ಮದು ಮೈನಾರಿಟಿ ಸ್ಕಾಲರ್ಶಿಪ್ ಇದೆ, ಆದರೆ ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರಾಸ್ಟ್ಗೆ ಎಲ್ಲ ಸವಲತ್ತುಗಳು ಗೌರ್ಮೆಂಟ್ ಯಾವುದೇ ಸವಲತ್ತು ಇದೆ ಎಲ್ಲ ಸವಲತ್ತು ನಾವಿಲ್ಲಿ ಕೊಡ್ತಾ ಇದ್ದೇವೆ. ಸೊ ಎಲ್ಲರೂ ಗೌರ್ಮೆಂಟ್ ಶೆಡ್ಯೂಲ್ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಆ್ಯಕ್ಚುಯಲ್ ಆಗಿ ಗೌರ್ಮೆಂಟಿಂದ 1,25,000 ರುಪೀಸ್ ನಾವು ಫೀಸ್ ತಗೊಳ್ಬಹುದು, ಆದರೆ ನಾವು 50% ಆಗಿ ಫೀಸ್ ತಗೊಳ್ತಾ ಇದ್ದೇವೆ. 77,000 ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ ಅದು ಇಲ್ಲಿ ಚರ್ಚೆ ಆಗಬೇಕು. ಯಾಕೆಂದರೆ ನಮ್ಮ ಏರಿಯಾದ ನಮ್ಮ ಡಿಸ್ಟ್ರಿಕ್ಟು
ನಮ್ಮ ಭಟ್ಕಲ್ ತಾಲೂಕಲ್ಲಿ ಎಲ್ಲ ಮಕ್ಕಳು ಇಲ್ಲೇ ಅಡ್ಮಿಷನ್ ತಗೊಳ್ಬೇಕು. ಯಾಕೆಂದರೆ ಈಗ ಕೋವಿಡ್ ಇರೋದ್ರಿಂದ ಜನರಿಗೆ ಹೋಗೋದು ಬರೋದು ಬಹಳ ಇದು ತೊಂದರೆ ಆಗುತ್ತಾ ಇದೆ. ಸೊ ನಮ್ಮ ಕಾಲುಗುಡ್ಡಕ್ಕೆ ಕಾಲೇಜ್ ಇದೆ, ಮುಂದೆ ಕಾಲೇಜ್ ಇದು. ಸೊ ಎಲ್ಲರೂ ಇಲ್ಲೇ ನಾವು ಅಡ್ಮಿಷನ್ ತಗೊಳ್ಬೇಕಂದ್ರೆ ನಾವು ಎಲ್ಲ ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ. 125 ಗೌರ್ಮೆಂಟ್ ಇಂದ ನಾವು ತಗೊಳ್ಬಹುದು. ನಾವು ಮೆರಿಟ್ ಎಲ್ಲ ನೋಡಿಕೊಂಡು ಅವರಿಗೆ 30% 40% 50% 50% ವರೆಗೆ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಈಗ 90% ಯಾಕೆ ತಗೊಳ್ತಾರೆ? ನಾವು ನಮ್ದು ಯಾವ ಫ್ರೀ ಕೊಡ್ತೀವಿ. ನೋಡಿ ಇವ್ರೇ, ಬಿನಿ ಅವ್ರೆ, ನಮ್ದು ಯಾವ್ದು ಇದಿದೆ ಸಿ ಟಿ ಮತ್ತೆ ನಮ್ದು ಫೀಸ್ ಒಂದೇ ಆಗ್ತಾ ಇದೆ. ಸಿ ಟಿ ಮತ್ತೆ ಅದರಲ್ಲಿ ನಮ್ಮ ಫೀಸ್ನಲ್ಲಿ ವ್ಯತ್ಯಾಸ ಆಗುದಿಲ್ಲ. ಸೊ ನೀವು ಸಿ ಟಿ ಹೋಗ್ಬೇಕಂತ ಇಲ್ಲ, ವಿತೌಟ್ ಸಿ ಟಿ ಆಲ್ಸೋ ಹ್ಯಾಪಿಯರ್. ಸೊ ಇದು ಒಂದು ನಮ್ಮ ಅಡ್ಮಿಷನ್ ಬಗ್ಗೆ ನಾವು ಹೇಳಿದ್ದೇವೆ. ಈವನ್ ನಮ್ಮ ಪ್ರೈಮರಿದಲ್ಲಿ ಸಹ ಅಡ್ಮಿಷನ್ ಶುರು ಆಗಿದೆ ಹೈಸ್ಕೂಲಲ್ಲಿ. ಮತ್ತೆ ಈ ವರ್ಷ ನಮ್ಮ ಪಿ ಯು ಸಿ ಕಾಲೇಜ್ ಪ್ರಿನ್ಸಿಪಲ್ ಇದ್ದಾರೆ. ನಮ್ದು ಗರ್ಲ್ಸ್ ಪಿ ಯು ಸಿದಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಡಿಸ್ಟ್ರಿಕ್ಟ್ನಲ್ಲಿ ನಮ್ಮ ಬಡ್ಕಲ್ ಅದರಲ್ಲಿ ಹೈಯೆಸ್ಟ್ ಇದು ರ್ಯಾಂಕ್ಸ್ ನಮಗೆ ಬಂದಿದೆ. ಸೊ ಈವನ್ ನಮ್ಮದು ಡಿಗ್ರಿ ವಿಮೆನ್ಸ್ ಕಾಲೇಜ್ನಲ್ಲಿ ವರ್ಷಕ್ಕೆ 7-8 ರ್ಯಾಂಕ್ಸ್ ನಮಗೆ ಬರ್ತಾ ಇದೆ. ಇಡೀ 200 ಕಾಲೇಜಸ್, ಐ ಥಿಂಕ್ ಮೋರ್ ದನ್ 200 ಕಾಲೇಜಸ್ ಇದೆ ನಮ್ಮ ಅಕ್ಕ ಮಾದೇವಿ ಗರ್ಲ್ಸ್ ಕಾಲೇಜ್ನಲ್ಲಿ. ಎವ್ರಿ ಇಯರ್ ಇಟ್ ಇಸ್ ಎವ್ರಿ ಇಯರ್. ಅದು ಒಂದು ನೀವು ಇದು ಕೊಡ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಗರ್ಲ್ಸ್ ಎಜುಕೇಷನ್ ನಾವು ಭಾಳ ತುಂಬ ಇದು ಇಂಪಾರ್ಟೆನ್ಸ್ ಕೊಡ್ತೇವೆ. ಮತ್ತು ಅದು ಸಪ್ರೇಟ್ ಇರೋದ್ರಿಂದ ಭಾಳ ಇಟ್ ಈಸ್ ವೆರಿ ಮಚ್ ಸೇಫ್. ಸೊ ಅದನ್ನು ಸ್ವಲ್ಪ ನೀವು ಹೈಲೈಟ್ ಮಾಡಿ. ಯಾಕೆಂದರೆ ರ್ಯಾಂಕ್ ಇಸ್ ವೆರಿ ಮಚ್ ಇಂಪಾರ್ಟೆಂಟ್. ಯಾಕೆಂದರೆ ಒಂದು ಇದರಲ್ಲಿ ಒಂದೊಂದು ಇದರಲ್ಲಿ ಸೈನ್ಸ್ನಲ್ಲಿ ಒಂದು 3 ರ್ಯಾಂಕ್, 4 ಫಸ್ಟ್ ರ್ಯಾಂಕ್, ಸೆಕೆಂಡ್ ರ್ಯಾಂಕ್, ಥರ್ಡ್ ರ್ಯಾಂಕ್, 10th ರ್ಯಾಂಕ್ನಲ್ಲಿ ಎಲ್ಲ ನಮ್ಮ ಕಾಲೇಜಿಗೆ ಸಿಗ್ತಾ ಇದೆ. ಸೊ ಇದು ನಮ್ಮ ಕಾಲೇಜ್ ಬಗ್ಗೆ ಯಾವುದು ಈ ಮಾಹಿತಿ ಇದೆ ನಾನು ಕೊಟ್ಟಿದ್ದೇನೆ. ನಮ್ಮ ಇವತ್ತು ಟುಡೇಸ್ ಅವರ್ ಮೀಟಿಂಗ್ ರೀಸನ್ ಆ್ಯಂಡ್ ದ ಮೋಟೋ ಆಫ್ ದ ಮೀಟಿಂಗ್ ಇಸ್ ಇನ್ ಎಕ್ಸ್ಪ್ಲೈನ್ ಆ್ಯಂಡ್ ವಾಟ್ ಎವರ್ ಇಸ್ ದೇರ್ ಎವ್ರಿಥಿಂಗ್ ಇಸ್ ಬೀನ್ ಟಾಕ್ಡ್ ಅಬೌಟ್. ಐ ಹವ್ ಬೀನ್ ಗಿವನ್ ದ ರೆಸ್ಪಾನ್ಸಿಬಿಲಿಟಿ ಆಫ್ ಥ್ಯಾಂಕಿಂಗ್ ಆಲ್ ಆಫ್ ಯು. ಬಿಫೋರ್ ಐ ಕ್ಯಾನ್ ಥ್ಯಾಂಕ್ ಯು, ಐ ವುಡ್ ಲೈಕ್ ಟು ಸೇ ದಟ್ ವಿ ವಾಂಟ್ ಅವರ್ ಸ್ಟೂಡೆಂಟ್ಸ್ ಟು ಬಿ ಕಾಂಪಿಟೇಟಿವ್ ಇನ್ ಆಲ್ ಫೀಲ್ಡ್ಸ್. ದಟ್ ಈಸ್ ದ ರೀಸನ್ ವೈ ವಿ ಆರ್ ಗೋಯಿಂಗ್ ಟು ಓಪನ್ ದ ಸೆಂಟರ್. ನಾವು ಯು ನೋ ಇನ್ ದ ವರ್ಲ್ಡ್ ದೇರ್ ಆರ್ ಲಾಟ್ ಆಫ್ ಚಾಲೆಂಜಸ್ ಆ್ಯಂಡ್ ಅವರ್ ಸ್ಟೂಡೆಂಟ್ಸ್ ವೆನ್ ದೇ ಕಮ್ ಔಟ್ ಆಫ್ ದ ಕಾಲೇಜ್ ದೇ ಆರ್ ವೆರಿ ರಾ ಇನ್ ಪ್ರಾಕ್ಟಿಕಲ್ ಫೀಲ್ಡ್. ಸೊ ವಿ ವಾಂಟ್ ಅವರ್ ಸ್ಟೂಡೆಂಟ್ಸ್ ಟು ಗೆಟ್ ಔಟ್ ಫ್ರಮ್ ಇಯರ್ ವಿತ್ ಪ್ರಾಕ್ಟಿಕಲ್ ನಾಲೆಜ್ ಟು ಫೇಸ್ ಆಲ್ ದ ವರ್ಲ್ಡ್ಸ್ ಕಾಂಪಿಟೇಷನ್ ಇನ್ ಎವ್ರಿ ಫೀಲ್ಡ್ ಕಾಂಪಿಟೇಟಿವ್. ಆ್ಯಂಡ್ ವಿ ಹೋಪ್ ದಟ್ ವಿತ್ ಆಲ್ ದ ಕೋಆಪರೇಷನ್ ಆಫ್ ಆಲ್ ಆಫ್ ಯು ಆ್ಯಂಡ್ ಅವರ್ ಸ್ಟಾಫ್ ಆ್ಯಂಡ್ ಅವರ್ ಮ್ಯಾನೇಜ್ಮೆಂಟ್ ವಿ ವಿಲ್ ಸಕ್ಸೀಡ್ ಇನ್ ದಿಸ್. And moreover, as far as regarding the admission, we have sanitized all our campus, including the hostel facilities and everything. Our hostels were given for quarantine purpose, and that also have been sanitized very well, and they are equipped now, very equipped, and we are ready to welcome all the new admissions and students. So, and as we have said, our general secretary and our principal has said, regarding COVID, it is a part of our life now. No need to worry about it. We have been listening in the newspaper, ads and all these things that we don't have to worry about it. Take precaution and you have to live along with this. It is not especially for Bhattal or especially for any community. How do you our community got the COVID? It is from outside. So this is common, natural. We cannot blame each and every each others. So we have to live along with this and we have taken all the precautions and no need to worry anything about. We will welcome all the students, and especially we have the deluxe hostel with air conditioned facilities and attached bathrooms and very well equipped, well furnished. And finally, I would like to thank you all, and the press is a very important part of our life.
they can they are playing a very important part, and we have been getting the cooperation of our local police for all these years, and we have seen you in our centenary celebrations also, the way you have been cooperating us. So we would like to have this cooperation to continue, and I would like to say thank you. The word thank you is a very small word, but it has got very deep meaning, and with all our hearts and with deep feelings, I would like to thank each and every member of the press and all those who are present here, and all the best, and wish us also all the best. Thank you very much.